ಇವಳೇ ಸಿಕ್ಕಿದಳು. ಹಬ್ಬಬ್ಬ, ನನ್ನನ್ನು ಇಷ್ಟು ಬಗೆಯಾಗಿ ಕಾಡಿಸಿದೆಯಲ್ಲ. ಹಬ್ಬ, ಅಂತ ಮಾಯಗಾರನೆ ಗೆದ್ದ ಮಾಯಗಾತಿ ನೀನು. ಮಾಯಜಾಲವನ್ನೇ ಎತ್ತಿ ಇಲ್ಲವಲ್ಲ. ಈ ದಿಟ್ಟೆದೆಯ ಪಟ್ಟುಗಾರನ ಮುಂದೆ ನಿನ್ನ ಮಾಯಾವಿದ್ದೆಯೇ. ಸುಂದರಿ, ನಿನ್ನ ಚೆಲುವನ್ನು ನಿಜಕ್ಕೂ ಮೆಚ್ಚಬೇಕು. ನನ್ನನ್ನು ಹುಡುಕಿಸಿದೆ, ಕಾಡಿಸಿದೆ, ಜಲಪಡಿಸುವಂತೆ ಮಾಡಿದೆ. ಆದರೂ ಬೇಸರವಿಲ್ಲ. ಏಕೆ ಗೊತ್ತೇ? ನಿನ್ನ ರೂಪು, ನಿನ್ನ ಲಾವಣ್ಯ, ಈ ನಿನ್ನ ಮೈಮಾಟ ನನ್ನ ಕೂಪವನ್ನು ಶಮನ ಮಾಡಿದ. ನಿನ್ನ ಚೆಲುವನ್ನು ನಿಜಕ್ಕೂ ಮೆಚ್ಚಲೇಬೇಕು. ಎಂತಹ ಪೌರುಷದ ಮಾತು! ಭಯದ ಭೀತಿ ಇಲ್ಲದ ಭೂಮಂಡಲಾಧೀಶನಿಗೆ ಬೆದರಿಕೆ. ಬ್ರಹ್ಮಾಂಡವನ್ನು ಬಿಡಬೇರು ಮಾಡುವ ಈ ಪ್ರಚಂಡ ಪರಾಕ್ರಮಿಗೆ ಎಚ್ಚರಿಕೆ. ಎಣ್ಣೆ ಸುರ ನರ ಯಕ್ಷ ಗಂಧರ್ವ ಕಿನ್ನರ ಕಿಂಪುರುಷರನ್ನೇ ಮಟ್ಟ ಹಾಕಿ ಭೂಲೋಕಗಳನ್ನೇ ಹಲ್ಲೋಲ ಕಲ್ಲೋಲ ಮಾಡಿ ನಾರಾಯಣ ಪತ್ನಿಯಾದ ನಿನ್ನನ್ನೇಳಿಯಲೇಬೇಕೆಂದು ಬಂದಿರುವ ಈ ಛಲಗಾರನ ಮುಂದೆ ನಿನ್ನ ಮಾಯಾವಿದ್ದೀಯ. ಸುಂದರಿ, ಮೂಗು ಹಿಡಿದರೆ ತಾನೇ ಬಾಯಿ ಬಿಡುವುದು. ಹಾಗೆಯೇ ನಿನ್ನನ್ನು ಕಾಡಿದರೆ ತಾನೇ ಆ ನಿನ್ನ ಕಾಂತ ನನ್ನ ಕಣ್ಣಿಗೆ ಬೀಳುವುದು. ಆಗ ತಾನೇ ಅವನಿಗೆ ಒಂದು ಅಂತೆ ಕಾಣುವುದು. ಆ ನಿನ್ನ ಛಲಗಾರ, ಆ ನನ್ನ ಛಲಗಾರನ್ನ ಮೆಟ್ಟಿ ನಿಲ್ಲಬಲ್ಲ. ಆ ನಿನ್ನ ಸರದಾರನ್ನ ಮೆಟ್ಟಿ ನಿಲ್ಲಬಲ್ಲ ಈ ನಿನ್ನ ಛಲಗಾರ. ದೈತ್ಯನನ್ನು ಕೆಣಕಿದರೆ ಅವನಿಗೆ ತಪ್ಪದೋ ಸಂತಕಾರ. ಇದು ಜಂಬದ ಮಾತಲ್ಲ ಸುಂದರಿ. ನನ್ನ ಕೊಡು ವೈರಿ ನಿನ್ನೊಳೆಯನ್ನು ಹುಡುಕಿ ಕೊನೆಗಾಣಿಸಬೇಕೆಂಬ ಅಂಬಲ. ಇದು ಜಂಬದ ಮಾತಲ್ಲ. ದುಡುಕು ಜೀವನ, ದುಡುಕು ಬೋಧನೆ, ದುಡುಕು ನಿನ್ನ ಜೀವನ ಸರ್ವನಾಶಕ್ಕೆ ಮೂಲ. ನಿನ್ನ ನೀತಿ ಪಾಠ ಕೇಳುವ ಸಮಯವಿದಲ್ಲ. ಈ ದಾನವರನ್ನು ಕೆಳಗೆ ಉಳಿತವರು ಯಾರೂ ಇಲ್ಲ. ಜಗವ ಗೆಲ್ಲಬಲ್ಲ, ಈ ಧನದೇಶಬಲ್ಲ. ಧರ್ಮದ ವಿರುದ್ಧ ಮಾತನಾಡಬೇಡ, ಶ್ರೀಹರಿಗೆ ನಾಶ ಮಾಡಬೇಡ, ಆಸೆಗೆ ಕೈ ಚಾಚಬೇಡ. ಎಲ್ಲ ಗರ್ವಿ, ನಿನ್ನೊಡೆಯ ನನ್ನೆದುರು ನಿಲ್ಲಬಲ್ಲನೆ. ಅವನೊಬ್ಬ ವಂಚಕ, ಅಂಜುಗುರುಕ. ಏನೋ ದೈತ್ಯ, ಅರಿವು ದುಷ್ಟ ಶಿಕ್ಷಕ, ಶಿಷ್ಟರ ಪರಿಪಾಲಕ, ದಾನವಾಂತಕ, ಮೇಲಾಗಿ ಲೋಕದ ಪಾಲಕ. ಸಾಕು ಮಾಡು ನಿನ್ನ ಕುಹಕ. ಇದು ಕುಹಕವಲ್ಲ ವೀರ, ಇದು ಸತ್ಯವಾಚಕ. ಅಂಜುಬುರುಕನಂತೆ ಅಡಿಗೆ ಕುಳಿತಿರುವ ನಿನ್ನ ರಣಗೇಡಿ ದಾನವಾಂತಕನೇ. ಕರಿ ನಿನ್ನ ಹರಿಯ ಮೇಲೆ ಬಿಡುವ ಒಂದು ಕೈಯ. ಗಂಡನ ಗುಂಡಿಗೆ ಇದ್ದರೆ ನನ್ನೊಡನೆ ಸೆಣಸಲಿ, ಇಲ್ಲವಾದರೆ ಈ ದೈತ್ಯನಿಗೆ ಶರಣಾಗಲಿ. ಅಯ್ಯ ದಾನವನಿಗ, ಅವನಾದ ನನ್ನನ್ನೇಕೆ ಎತ್ತಿ ಕಾಡುತ್ತೀನಿ. ಏನಿನ ಪರಾಕ್ರಮವು ನನ್ನ ಪತಿಮನೆಯಲ್ಲಿ ತೋರಿಸಿ, ಆಗ ಜಗತ್ತು ನನ್ನನ್ನು ಬೀದಿನಲ್ಲಿ ಬೀದಿಗೆ ಹುಟ್ಟಿಕೊಳ್ಳುವುದು. ಆದರೆ ನನ್ನನ್ನೇಕೆ ಸುಮ್ಮನೆ ಕಾಡುವೆ? ಈಗ ಸದ್ಯಕ್ಕೆ ನನ್ನನ್ನು ಬಿಟ್ಟು ಬಿಡು. ಬಿಡುತ್ತೇನೆ, ನಿನ್ನನ್ನು ಖಂಡಿತ ಬಿಡುತ್ತೇನೆ. ನಿನ್ನನ್ನು ಕಾಡಿ ಬಿಡುತ್ತೇನೆ ಅಷ್ಟೇ. ಆ ನಂತರ ಆ ನಿನ್ನ ಅಂಜುಬುರಕಾರಿಯನ್ನು ಒಂದು ಕೈಗಡೆ ಬಿಡುತ್ತೇನೆ. ಅಯ್ಯ ಮಹಾನಿ, ಕಷ್ಟ ಮಗಾದ ನಿನಗೆ
ಈ ವರ್ತನೆ ಸರಿಯಲ್ಲ. ನಿನ್ನ ಪರಾಕ್ರಮಿಗೆ ಇಂತಹ ಒಳ್ಳೆಯದು ಅಲ್ಲ. ಸತ್ಯವನ್ನೇ ನುಡಿದ ಸುಂದರಿ. ನಾನು ಲೋಕೈಕ ವೀರನು ನಿಜ, ಹರಿಗಳ ವಿಧ್ವಂಸಕನು ನಿಜ, ಅದರಲ್ಲಿ ಸಂದೇಹವೇ ಇಲ್ಲ. ಏಳುವನ್ನು ಕೇಳು, 3 ಲೋಕಗಳನ್ನು ಕಟ್ಟಾಳುವ, ಸುರವೈರಿಗಳ ಮಣ್ಣು ಮುಟ್ಟಿಸುವ, ಯಕ್ಷ ಗಂಧರ್ವ ದೈವ ಮಾನವರ ಯಮನಡಿಸುವ ಅದ್ವಿತೀಯ ಪರಾಕ್ರಮಿ ಎಂಬುದರಲ್ಲಿ 2 ಮಾತಿಲ್ಲ. ನೀನೇನೇ ಹೊಗಳಿದರು ನಿನ್ನನ್ನು ನನ್ನವರನ್ನಾಗಿಸಿಕೊಳ್ಳಲು ಬೇರೆ ದಾರಿನೇ ಇಲ್ಲ. ಸುಮ್ಮನೆ ನಡೆದ ಬಾ. ದೈತ್ಯ, ನಾನಾಡಿದ್ದು ಬಲ್ಲೆಯೋ ನೀನು? ಓಹೋ, ಬಲ್ಲೆ. ನೀನೊಂದು ಹೆಣ್ಣು, ಅಪೂರ್ವ ಮೈಮಾಟದ ರಸ ತುಂಬಿದ ರಸಪುರಿಯ ಹಣ್ಣು. ನೇರಾಗಿ ನನ್ನ ಶತ್ರುವಿನ ಸತಿ ಎಂಬುದನ್ನು ಚೆನ್ನಾಗಿ ಬಲ್ಲೆ.